ಸಾಧಾರಣ ಕಾಲದ 17ನೆಯ ಸೋಮವಾರ. ಪ್ರವಾದಿ ಯೆರೆಮೀಯನ ಗ್ರಂಥದಿಂದ ವಾಚನ. ಸರ್ವೇಶ್ವರ ಸ್ವಾಮಿ ನನಗೆ, ನೀನು ಹೋಗಿ ನಾರಿನ ನಡುಕಟ್ಟೊಂದನ್ನು ಕೊಂಡುಕೊಂಡು ಸೊಂಟಕ್ಕೆ ಬಿಗಿದುಕೋ, ಅದನ್ನು ನೀರಿನಲ್ಲಿ ನೆನೆಸಬೇಡ ಎಂದು ಅಪ್ಪಣೆ ಕೊಟ್ಟರು. ನಾನು ಅವರ ಮಾತಿನಂತೆ ನಡುಕಟ್ಟನ್ನು ಕೊಂಡುಕೊಂಡು ಸೊಂಟಕ್ಕೆ ಬಿಗಿದುಕೊಂಡೆ. ಆಮೇಲೆ ನೀನು ಸೊಂಟಕ್ಕೆ ಬಿಗಿದ ಆ ನಡುಕಟ್ಟನ್ನು ತೆಗೆದುಕೊಂಡು ಯೂಫ್ರೆಟಿಸ್ ನದಿಗೆ ಹೋಗು, ಅದನ್ನು ಅಲ್ಲಿಯ ಬಂಡೆಯ ಸಂದಿನೊಳಗೆ ಬಚ್ಚಿಡು ಎಂಬುದಾಗಿ ಸರ್ವೇಶ್ವರ ಸ್ವಾಮಿಯ 2ನೇ ಆದೇಶ ನನಗೆ ಬಂದಿತು. ಅವರ ಅಪ್ಪಣೆಯ ಮೇರೆಗೆ ನಾನು ಹೋಗಿ ಯೂಫ್ರೆಟಿಸ್ ನದಿಯ ಬಳಿಯಲ್ಲಿ ಅದನ್ನು ಬಚ್ಚಿಟ್ಟೆ. ಬಹು ದಿನಗಳ ಮೇಲೆ ಸರ್ವೇಶ್ವರ ನನಗೆ, ಹೊರಡು, ಯೂಫ್ರೆಟಿಸ್ ನದಿಗೆ ಹೋಗಿ ಅಲ್ಲಿ ಬಚ್ಚಿಡಬೇಕೆಂದು ನಾನು ಅಪ್ಪಣೆ ಕೊಟ್ಟ ನಡುಕಟ್ಟನ್ನು ಅಲ್ಲಿಂದ ತೆಗೆ ಎಂದು ಹೇಳಿದರು. ಆಗ ನಾನು ಯೂಫ್ರೆಟಿಸ್ ನದಿಗೆ ಹೋಗಿ ಹುಡುಕಿ ನಾನು ಬಚ್ಚಿಟ್ಟ ಸ್ಥಳದಿಂದ ಆ ನಡುಕಟ್ಟನ್ನು ತೆಗೆದೆ. ಆದರೆ ಅದು ಕೆಟ್ಟು ಯಾವ ಕೆಲಸಕ್ಕೂ ಬಾರದಾಗಿತ್ತು. ಆಗ ಸರ್ವೇಶ್ವರ ನನಗೆ ದಯಪಾಲಿಸಿದ ವಾಕ್ಯವೇನೆಂದರೆ, ಇದು ಸರ್ವೇಶ್ವರನಾದ ನನ್ನ ನುಡಿ. ಈ ಪ್ರಕಾರವಾಗಿ ನಾನು ಜುದೆಯದ ದೊಡ್ಡಸ್ತಿಕೆಯನ್ನು ಹಾಗೂ ಜೆರುಸಲೇಮಿನ ಘನವಾದ ದೊಡ್ಡಸ್ತಿಕೆಯನ್ನು ತೆಗೆದು ಬಿಡುವೆನು. ಈ ದುಷ್ಟ ಜನರು ನನ್ನ ಮಾತುಗಳನ್ನು ಕೇಳಲೊಲ್ಲರು, ತಮ್ಮ ಹೃದಯದ ಹೊರಟುತನದಂತೆ ನಡೆದು ಬರುತ್ತಿರುತ್ತಾರೆ. ಅನ್ಯ ದೇವತೆಗಳನ್ನು ಹಿಂಬಾಲಿಸಿ ಪೂಜಿಸುತ್ತಿದ್ದಾರೆ. ಇವರು ಯಾವ ಕೆಲಸಕ್ಕೂ ಬಾರದ ಈ ನಡುಕಟ್ಟಿಗೆ ಸಾಟಿಯಾಗುವರು. ಇಸ್ರಾಯೇಲ್ ವಂಶವೆಲ್ಲವೂ ಹಾಗೂ ಜುದೆಯ ವಂಶವೆಲ್ಲವೂ ನನಗೆ ಪ್ರಜೆಯಾಗಿರಲಿ, ನನಗೆ ಕೀರ್ತಿ ಗೌರವ ತರಲಿ, ನನಗೆ ಆಭರಣವಾಗಿರಲಿ ಎಂದುಕೊಂಡೆ. ನಡುಕಟ್ಟನ್ನು ಸೊಂಟಕ್ಕೆ ಬಿಗಿದುಕೊಳ್ಳುವಂತೆ ಇವರನ್ನು ಬಿಗಿದುಕೊಂಡಿದ್ದೆ. ಆದರೂ ಇವರು ನನಗೆ ಕಿವಿಗೊಡದೆ ಹೋದರು. ಇದು ಸರ್ವೇಶ್ವರನಾದ ನನ್ನ ನುಡಿ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ. ಶ್ಲೋಕ. ಜನ್ಮವಿತ್ತ ದೇವರನ್ನು ನೀವು ಸ್ಮರಿಸಲಿಲ್ಲ. ಎಲೆ ಇಸ್ರಾಯೇಲರೇ, ಮರೆತೀರ ಜನ್ಮವಿತ್ತ ಪೊರೆ ಬಂಡೆಯನ್ನು, ಸ್ಮರಿಸಲಿಲ್ಲ ನೀವು ಹೆತ್ತ ತಾಯಂತಿದ್ದ ದೇವರನ್ನು. ಇದ ಕಂಡು ಸರ್ವೇಶ್ವರ ಬೇಸರಗೊಂಡ, ತನ್ನ ಆ ಕುವರ ಕುವರಿಯರ ನಡತೆಯ ನೋಡಿ ನೊಂದುಕೊಂಡ. ಶ್ಲೋಕ. ಜನ್ಮವಿತ್ತ ದೇವರನ್ನು ನೀವು ಸ್ಮರಿಸಲಿಲ್ಲ ಎಂದೇ ಇಂತೆಂದುಕೊಂಡನು, ಇವರಿಗೆ ವಿಮುಖನಾಗುವೆನು, ಇವರಿಗೊಂದಲಿಗಿರುವ ಗತಿಯನ್ನು ನೋಡುವೆನು. ಸತ್ಯವರಿತು ಅನುಸರಿಸದೆ ಹೋದರೂ ಈ ವಿದ್ರೋಹ ಮಕ್ಕಳಂತವರು. ಶ್ಲೋಕ. ಜನ್ಮವಿತ್ತ ದೇವರನ್ನು ನೀವು ಸ್ಮರಿಸಲಿಲ್ಲ. ರೇಗಿಸಿದರೆನ್ನನ್ನು ದೇವರಲ್ಲದವರ ಮೂಲಕ, ಸಿಟ್ಟೇರಿಸಿದರು ಅಚೇತ ವಿಗ್ರಹಗಳ ಮೂಲಕ. ನಾನವರಲ್ಲಿ ಅಸೂಯೆ ಹುಟ್ಟಿಸುವೆನು. ಜನಾಂಗವಲ್ಲದವರ ಮುಖಾಂತರ ನಾನವರನ್ನು ಸಿಟ್ಟಿಗೆಬ್ಬಿಸುವೆನು, ಸಭ್ಯರಲ್ಲದ ಆ ಜನರ ಮುಖಾಂತರ. ಶ್ಲೋಕ. ಜನ್ಮವಿತ್ತ ದೇವರನ್ನು ನೀವು ಸ್ಮರಿಸಲಿಲ್ಲ. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ನುಡಿಯಲ್ಲಿ ಪ್ರಭು ಸದಾ ಪ್ರಾಮಾಣಿಕನು, ನಡೆಯಲ್ಲಿ ಆತನು ಸದಾ ಪ್ರೀತಿಮಯನು. ಅಲ್ಲೆಲೂಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಇನ್ನೊಂದು ಸಾಮತೆಯನ್ನು ಹೇಳಿದರು. ಸ್ವರ್ಗ ಸಾಮ್ರಾಜ್ಯ ಒಂದು ಸಾಸಿವೆ ಕಾಳನ್ನು ಹೋಲುತ್ತದೆ. ಈ ಕಾಳನ್ನು ತೆಗೆದುಕೊಂಡು ಹೋಗಿ ರೈತ ತನ್ನ ಹೊಲದಲ್ಲಿ ಬಿತ್ತಿದ. ಕಾಳುಗಳಲ್ಲಿ ಅತಿ ಸಣ್ಣದಾದ ಇದನ್ನು ಬಿತ್ತಿದಾಗ ಎಲ್ಲ ಸಸ್ಯಗಳಿಗಿಂತಲೂ ದೊಡ್ಡದಾಗಿ ಬೆಳೆದು ಮರವಾಗುತ್ತದೆ. ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳು ಬಂದು ಇದರ ರೆಂಬೆಗಳಲ್ಲಿ ಗೂಡು ಕಟ್ಟಿ ವಾಸಿಸುತ್ತವೆ. ಯೇಸು ಮತ್ತೊಂದು ಸಾಮತೆಯನ್ನು ಜನರಿಗೆ ಹೇಳಿದರು. ಸ್ವರ್ಗ ಸಾಮ್ರಾಜ್ಯ ಉದುಗೆಬ್ಬಿಸುವ ಹುಳಿಯನ್ನು ಹೋಲುತ್ತದೆ. ಅದನ್ನು ಒಬ್ಬಾಕೆ ತೆಗೆದುಕೊಂಡು 3 ಸೇರು ಹಿಟ್ಟಿನಲ್ಲಿ ಕಲಸಿದಳು. ಆ ಹಿಟ್ಟೆಲ್ಲ ಹುಳಿಯಾಯಿತು. ಇದೆಲ್ಲವನ್ನು ಯೇಸು ಜನರಿಗೆ ಸಾಮತೆಗಳ ರೂಪದಲ್ಲಿ ಹೇಳಿದರು. ಸಾಮತೆಗಳಿಲ್ಲದೆ ಅವರಿಗೆ ಏನನ್ನೂ ಬೋಧಿಸಲಿಲ್ಲ. ಸಾಮತೆಗಳಲ್ಲೇ ಬೋಧಿಸುವೆನು, ಲೋಕಾದಿಯಿಂದ ರಹಸ್ಯವಾದವುಗಳನ್ನು ಬಯಲುಗೊಳಿಸುವೆನು.
ಎಂದು ದೇವರು ಪ್ರವಾದಿಯ ಮುಖಾಂತರ ತಿಳಿಸಿದ್ದ ಪ್ರವಚನವನ್ನು ಯೇಸು ಹೀಗೆ ನೆರವೇರಿಸಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಧರೆಗೆ ನೀ ಬಾರ, ಮಸುಕಾಗಿರುವ ಈ ಜಗಕ್ಕೆ ಬೆಳಕಾಗಿ ಬಾರ. ಕಂಪು ಮರೆತ ಹೂವಿಗೆ ಉಸಿರು ನೀಡಲು, ಇಂಪು ಮರೆತ ದನಿಯಾಗಲು ಮರಳಿ ನೀ ಬಾರ, ಧರೆಗೆ ನೀ ಬಾರ, ಮರಳಿ ನೀ ಬಾರ, ಧರೆಗೆ ನೀ ಬಾರ. ಓ ಪ್ರಭುವೇ ಧರೆಗೆ ನೀ ಬಾರ, ಮಸುಕಾಗಿರುವ ಜಗಕ್ಕೆ ಬೆಳಕಾಗಿ ಬಾರ. ದ್ವೇಷದ ಅಲೆಗಳು ದಡವನ್ನೇ ಮರೆತಿವೆ, ಶಾಂತಿಯು ಪ್ರೀತಿಯು ಮೌನದಿ ಅಳುತ್ತಿವೆ. ಮೋಸದ ಮುಖದಿ ನೈಜತೆ ಮರೆಯಾಗಿದೆ, ಮನದ ಗೂಡಲಿ ಕನಸೇ ಕನಸಾಗಿದೆ. ಬತ್ತಿದ ಬಾಳಿಗೆ ನವ ಉಸಿರಾಗಲು ಮರಳಿ ನೀ ಬಾರ, ಧರೆಗೆ ನೀ ಬಾರ. ಓ ಪ್ರಭುವೇ ಧರೆಗೆ ನೀ ಬಾರ, ಮಸುಕಾಗಿರುವ ಜಗಕ್ಕೆ ಬೆಳಕಾಗಿ ಬಾರ. ಸತ್ಯದ ದೀಪದ ಕಾಂತಿಯು ಮಸುಕಾಗಿದೆ, ನ್ಯಾಯದ ಅಂಗಳದಿ ಕಳೆಯು ಹುಲುಸಾಗಿದೆ. ಸ್ವಾರ್ಥದ ಸುಳಿಯಲಿ ಮನವು ಸಿಲುಕಿದೆ, ಪ್ರೀತಿಯ
ಸೇಯಲು ಮರಳಿ ನೀ ಬಾರ, ಧರೆಗೆ ನೀ ಬಾರ. ಪ್ರೀತಿಯ ಹೊಸ ಹಾಡು ಮೊಳಗಲಿ ಜಗದಿ, ಮತ್ತೊಮ್ಮೆ ಹುಟ್ಟಿ ಬಾ ಮನುಜನ ಮನದಿ. ಓ ಪ್ರಭುವೇ ಧರೆಗೆ ನೀ ಬಾರ, ಬೆಳಕಾಗಿ ಬಾರ. ಮರಳಿ ನೀ ಬಾರ. ಶರಣಂ ಯೇಸುವೇ, ಶರಣಂ ಯೇಸುವೇ. ಯೇಸು ಪ್ರಭುವೆ ನನ್ನ ದೊರೆ, ನಿನಗೆ ಆರಾಧನೆ. ನನ್ನ ಮನದ ಜೀವ ಕಣದ ಸರ್ವ ನೈವೇದ್ಯವು. ಯೇಸು ಪ್ರಭುವೆ ನನ್ನ ದೊರೆ, ನಿನಗೆ ಆರಾಧನೆ. ನನ್ನ ಮನದ ಜೀವ ಕಣದ ಸರ್ವ ನೈವೇದ್ಯವು. ಶರಣಂ ಯೇಸುವೇ, ಶರಣಂ ಯೇಸುವೇ, ಶರಣಂ ಯೇಸುವೇ, ಶರಣಂ ಯೇಸುವೇ. ಬಾಳಿಗೆ ಅರ್ಥವ ಕಲಿಸಬಂದಿಗೆ, ಬಾಳಿನ ಗುರಿಯ ಮನಕ್ಕೆ ತಿಳಿಸಿಹೆ. ಬಾಳಿಗೆ ಅರ್ಥವ ಕಲಿಸಬಂದಿಗೆ, ಬಾಳಿನ ಗುರಿಯ ಮನಕ್ಕೆ ತಿಳಿಸಿಹೆ. ಸಂತೋಷ ಸಂತೃಪ್ತಿ ಸಮೃದ್ಧಿ ನೀನಲ್ಲವೇ, ನಿನ್ನಯ ಹಾದಿಯ ನಾ ಹಿಡಿದು ಧನ್ಯನಾಗುವೆ. ಯೇಸು ಪ್ರಭುವೆ ನನ್ನ ದೊರೆ, ನಿನಗೆ ಆರಾಧನೆ. ನನ್ನ ಮನದ ಜೀವ
ಮನಕ್ಕೆ ಸೇವೆ ಕಲಿಸಿಹೇ, ದ್ವೇಷದ ಮನಕ್ಕೆ ಪ್ರೀತಿ ತೋರಿಸಿಹೇ, ಸ್ವಾರ್ಥ ಮನಕ್ಕೆ ಸೇವೆ ಕಲಿಸಿಹೇ, ದ್ವೇಷದ ಮನಕ್ಕೆ ಪ್ರೀತಿ ತೋರಿಸಿಹೇ, ನಂಬಿಕೆ ನಿರೀಕ್ಷೆ ಪ್ರೀತಿ ನೀನಲ್ಲವೇ, ನಿನ್ನಯ ಕೊಡುಗೆ ನಾ ಸ್ಮರಿಸಿ ಪಾವನನಾಗುವೆ. ಯೇಸು ಪ್ರಭುವೆ ನನ್ನ ದೊರೆ, ನಿನಗೆ ಆರಾಧನೆ, ನನ್ನ ಮನದ ಜೀವ ಕಣದ ಸರ್ವ ನೈವೇದ್ಯವು. ಯೇಸು ಪ್ರಭುವೆ ನನ್ನ ದೊರೆ, ನಿನಗೆ ಆರಾಧನೆ, ನನ್ನ ಮನದ ಜೀವ ಕಣದ ಸರ್ವ ನೈವೇದ್ಯವು. ಶರಣಂ ಯೇಸುವೇ, ಶರಣಂ ಯೇಸುವೇ, ಶರಣಂ ಯೇಸುವೇ, ಶರಣಂ ಯೇಸುವೇ. ಪ್ರಭು ಯೇಸುವೆ ನನ್ನ ತಂದೆಯೇ, ನಿನಗಾಗಿಯೇ ಈ ಕಾಣಿಕೆ. ಪ್ರಭು ಯೇಸುವೆ ನನ್ನ ತಂದೆಯೇ, ನಿನಗಾಗಿಯೇ ಈ ಕಾಣಿಕೆ. ನಮ್ಮ ಪಾಪಕ್ಕಾಗಿ ನೀನು ಪ್ರಾಣ ನೀಡಿದೆ, ನಿನ್ನ ಪ್ರೀತಿ ತ್ಯಾಗಕ್ಕಾಗಿ ನನ್ನನ್ನೇ ನಾ ನೀಡುವೆ. ಈ ನನ್ನ ಮನದಾಳದಲ್ಲಿ ಇದ್ದಂತಹ ನೋವು ನಲಿವುಗಳನ್ನು ನಾನೀಡುವೆ. ಈ ಧರೆಯ ಒಡಲಾಳದಲ್ಲಿ ಬೆಳೆದಂತಹ ಫಲವು ಪುಷ್ಪಗಳನ್ನು ನಾನೀಡುವೆ. ಈ ನನ್ನ ಮನದಾಳದಲ್ಲಿ ಇದ್ದಂತಹ ನೋವು ನಲಿವುಗಳನ್ನು ನಾನೀಡುವೆ. ಈ ಧರೆಯ ಒಡಲಾಳದಲ್ಲಿ ಬೆಳೆದಂತಹ ಫಲವು ಪುಷ್ಪಗಳನ್ನು ನಾನೀಡುವೆ. ಹೇ ದೇವನೇ, ಈ
ಪಾದಕ್ಕೆ ಸಮರ್ಪಣೆ. ಪ್ರಭು ಯೇಸುವೆ ನನ್ನ ತಂದೆಯೇ, ನಿನಗಾಗಿಯೇ ಈ ಕಾಣಿಕೆ. ಎದೆಯಾಳದಲ್ಲಿ ಅಡಗಿರುವ ದುಃಖ ದುಗುಡಗಳನ್ನು ನಾನೀಡುವೆ. ಈ ಭುವಿಯ ಕಡಲಾಳದಲ್ಲಿ ಹುದುಗಿರುವ ಹವಳ ಮುತ್ತುಗಳನ್ನು ನಾನೀಡುವೆ. ಎದೆಯಾಳದಲ್ಲಿ ಅಡಗಿರುವ ದುಃಖ ದುಗುಡಗಳನ್ನು ನಾನೀಡುವೆ. ಈ ಭುವಿಯ ಕಡಲಾಳದಲ್ಲಿ ಹುದುಗಿರುವ ಹವಳ ಮುತ್ತುಗಳನ್ನು ನಾನೀಡುವೆ. ನಿನ್ನ ಪಾದಕ್ಕೆ ಸಮರ್ಪಣೆ. ಪ್ರಭು ಯೇಸುವೆ ನನ್ನ ತಂದೆಯೇ, ನಿನಗಾಗಿಯೇ ಈ ಕಾಣಿಕೆ. ನಮ್ಮ ಪಾಪಕ್ಕಾಗಿ